ಓಕೆ, 4 ಇನ್ಪುಟ್ ಅಲಾರ್ಮ್ ಸಿಸ್ಟಮ್ ನ ಯಾವ ರೀತಿ ನಾವು PLC ಲ್ಯಾಡರ್ ಲಾಜಿಕ್ ಮೂಲಕ ಎಕ್ಸಿಕ್ಯೂಟ್ ಮಾಡ್ತೀವಿ ಅಂತ ನೋಡೋಣ. ಸೊ ಫಸ್ಟ್ PLC ಲ್ಯಾಡರ್ ನ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದೀವಿ. ಸೊ ಗೋ ಟು PLC ಕನೆಕ್ಟ್. ಸೊ COM2 ಗೆ ಕನೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಐ ವಿಲ್ ಬಿ ಕನೆಕ್ಟ್ ದಿ PLC ಟು ದ ಕಂಪ್ಯೂಟರ್. ಸೊ ಕನೆಕ್ಷನ್ ಆಗಿದೆ. ಸೊ ಸ್ಟಾಪ್ ಆಗಿದೆ. ಗೋ ಟು PLC ದೆನ್ ಕ್ಲಿಯರ್. ಓಕೆ, ಫಸ್ಟ್ ಇರುವಂತ ಪ್ರೋಗ್ರಾಮ್ ಅನ್ನ ಎರೇಸ್ ಮಾಡ್ತಾ ಇದ್ದೀನಿ. So clear, completed successfully. Go to PLC and store. Okay, store to PLC completed ಅಂತ ಬರಬೇಕು. ಸೊ ಅಂದ್ರೆ ಕರೆಕ್ಟ್ ಇದೆ ಅಂತ ಪ್ರೋಗ್ರಾಮ್. ಓಕೆ, ಸೊ PLC ಸ್ಟೋರ್ ಕಂಪ್ಲೀಟ್ ಆಗಿದೆ. ಸೊ ಎಂಟೈರ್ ಪ್ರೋಗ್ರಾಮ್ ರನ್ನಿಂಗ್ ಇದೆ. ರನ್ನಿಂಗ್ ಅನ್ನ ಎನೇಬಲ್ ಮಾಡಿದ್ರೆ ರನ್ ಆಗುತ್ತೆ. ಸೊ ಫಸ್ಟ್ ಕನೆಕ್ಷನ್ಸ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ರನ್ ಅನ್ನ ಎನೇಬಲ್ ಮಾಡಿ. ಸೊ ಸೇಮ್ ಥಿಂಗ್. ಸೊ PLC ಆನ್ ಆಗಿದೆ. ಸೊ SMP ಅನ್ನು ಕೂಡ ಆನ್ ಮಾಡ್ತಿದ್ದೀನಿ. SMP. ಸೊ SMP ಇದ್ರೆ ನಾನು 24 ವೋಲ್ಟ್ ಸಪ್ಲೈ ಅಥವಾ 5 ವೋಲ್ಟ್ಸ್ ಅಥವಾ 12 ವೋಲ್ಟ್ಸ್ ರಿಲೇಟೆಡ್ ಟು ದಿಸ್ ನಾನು ಕನೆಕ್ಷನ್ ಮಾಡ್ಕೋಬಹುದು. ಸೊ ಫಸ್ಟ್ ವೆರಿ ಇಂಪಾರ್ಟೆಂಟ್ ಥಿಂಗ್, ಸೊ ಇನ್ಪುಟ್ಸ್ 4 ಬೇಕು. I1, I2, I3 ಮತ್ತೆ I4 ಬೇಕಾಗಿದೆ ಅಂತಂದ್ರೆ ಸೊ V ನೆಗೆಟಿವ್ ಇಂದ C1 ಕಾಮನ್ ಕೊಟ್ಟವಪ್ಪ ಅಂತಂದ್ರೆ ಸೊ ಅವಿಷ್ಟು ಇನ್ಪುಟ್ಸ್ ಎನೇಬಲ್. ಇನ್ ಕೇಸ್ ಐ ನೀಡ್ I5, I6, I7, I8 ಬೇಕಂದ್ರೆ C2 ಗೆ ಕಾಮನ್ ಕೊಡಬೇಕು. ಸೊ ನೆಕ್ಸ್ಟ್ ಸ್ಟೆಪ್ ಅಲ್ಲಿ PLC ಅಲ್ಲಿರುವಂಥ V ಪಾಸಿಟಿವ್ ಅನ್ನ ಯುಟಿಲೈಸ್ ಮಾಡ್ಕೊತೀನಿ. ಸೊ ಆ ಪಾಸಿಟಿವ್ ಸಿಗ್ನಲ್ ಅನ್ನ ನಾನು ಈ ಕಡೆ ತಗೋತೀನಿ. ಸೊ ದಿಸ್ ಇಸ್ ದಿ ಪಾಸಿಟಿವ್ ಸಿಗ್ನಲ್. ಪಾಸಿಟಿವ್ ಅನ್ನ ಇಲ್ಲಿ ಕೊಟ್ಟಿದ್ದೀನಿ ನಾನು. ಓಕೆ, ಸೊ ನೆಕ್ಸ್ಟ್ ಸೊ ಇಲ್ಲಿಂದ ಓಕೆ, ಸೊ ಇನ್ಪುಟ್ 1 ಬೇಕಪ್ಪ ಅಂತ ಅಂದ್ರೆ ಸೊ ಐ ಆಮ್ ಗೋಯಿಂಗ್ ಟು ಗಿವ್ ದ ಕನೆಕ್ಷನ್. ಸೊ ಇಲ್ಲಿಂದ ಓಕೆ, ಸೊ ಇದು ಕೂಡ ಪಾಸಿಟಿವ್. V ಪಾಸಿಟಿವ್ ಇಲ್ಲಿ ಇಂಟರ್ನಲಿ ಸೊ ಶಾರ್ಟ್ ಆಗಿದೆ. ಸೊ ದಿಸ್ ಇಸ್ ದ ಪಾಸಿಟಿವ್. ಸೊ V ಪಾಸಿಟಿವ್ PLC ಇಂದ ಇಲ್ಲಿಗೆ ಬಂತು ಸ್ವಿಚ್ಗೆ. ಸ್ವಿಚ್ ಇಂದ ಫ್ರಮ್ ದಿಸ್ ಪಾಯಿಂಟ್ ಐ ನೀಡ್ ಟು ಗಿವ್ ಇಟ್ ಟು I1. ಓಕೆ, ಸೊ I1 ಕೊಟ್ಟರಪ್ಪ ಅಂತಂದ್ರೆ ಇಲ್ಲಿಂದ ಸೊ ಇಟ್ ವಿಲ್ ಬಿಕಮ್ ದಿ I1 ಕನೆಕ್ಷನ್. ಸೊ ಇಲ್ಲಿಂದ ಇಲ್ಲಿಗೆ I1. ಸೊ ದಿಸ್ ಇಸ್ I1. ಸೊ I1 ಆಯ್ತು. ಸಿಮಿಲರ್ ಆಗಿ ಓಕೆ, ಸೊ ಇಫ್ ಇನ್ ಕೇಸ್ ಐ ನೀಡ್ I2, ಸೊ I2 ಬೇಕಪ್ಪ ಅಂತಂದ್ರೆ ಸೊ ದಿಸ್ ಇಸ್ I2 ಅಂತ ಕನ್ಸಿಡರ್ ಮಾಡ್ತೀನಿ. ಅಂದ್ರೆ ಇಲ್ಲಿರುವಂತಹ ನೆಗೆಟಿವ್ ಟರ್ಮಿನಲ್ ಇಂದ ಸೊ ಇಲ್ಲಿಗೆ I2 ಕೊಡ್ತಿದ್ದೀನಿ. ಸೊ ದಿಸ್ ಇಸ್ I2. ಓಕೆ, ಸೊ ಈ ರೀತಿ I2 ಕೊಟ್ಟೆ. ಸೊ ಇದಾದ್ಮೇಲೆ ಸೊ ನೆಕ್ಸ್ಟ್ ಕೇಸ್ ಅಲ್ಲಿ ಓಕೆ I3 ಸಿಗ್ನಲ್. ಸೊ ಈ ಪಾಯಿಂಟ್ ಇಂದ I3 ಈ ಬಟನ್ I3 ಕನೆಕ್ಟ್ ಆಗಿದೆ. ಸೊ ದಿಸ್ ಇಸ್ I3. ಓಕೆ, ಸೊ ನೆಕ್ಸ್ಟ್ ಕಮಿಂಗ್ ಟು ದ I4. ಸೊ ಇಲ್ಲಿಂದ ಸೊ I4 ಇಂದ ಈ ಪಾಯಿಂಟ್ ನೆಗೆಟಿವ್ ಟರ್ಮಿನಲ್. ಬಟ್ ಇವೆಲ್ಲವಕ್ಕೂ V ಪಾಸಿಟಿವ್ ಸಪ್ಲೈ ಆಗಬೇಕು. ಸೊ V ಪಾಸಿಟಿವ್ ಅನ್ನು ನಾವು ಸಪ್ಲೈ ಮಾಡೋಣ. ಓಕೆ, ಸೊ ಜಸ್ಟ್ ಇಲ್ಲಿ ತರನೇ ಒಂದು ಪಾಸಿಟಿವ್ ಇಂದ ತಗೊಂಡು ಸೊ ಪಾಸಿಟಿವ್ ಅಗೇನ್ ಒನ್ ಮೋರ್ ಪಾಸಿಟಿವ್. ನೆಕ್ಸ್ಟ್ ಇದು ಕೂಡ ಪಾಸಿಟಿವ್. ಪಾಸಿಟಿವ್ ಕೊಟ್ಟಿದ್ದೀನಿ ಎಲ್ಲ ಬಟನ್ಸ್ ಇದು. ಸೊ ಯು ಕ್ಯಾನ್ ಚೆಕ್ ಇಟ್. ಸೊ ಚೆಕ್ ಮಾಡಲಿಕ್ಕೆ ಜಸ್ಟ್ ಇದನ್ನ ಆನ್ ಆಫ್ ಮಾಡಿದ್ರೆ ಸೊ ಇಲ್ಲಿ ಆಲ್ರೆಡಿ 1 ಮತ್ತೆ 2 ಎನೇಬಲ್ ತೋರಿಸ್ತಾ ಇದೆ. ಸೊ 1 ಅನ್ನು ಆಫ್ ಮಾಡ್ತೀನಿ. ಸೊ PLC ಅಲ್ಲಿ 1 ಆಫ್ ಆಯಿತು. ಸೊ ಇಫ್ ಇನ್ ಕೇಸ್ ಓಕೆ, ಸೊ ಎಮರ್ಜೆನ್ಸಿ ಸ್ವಿಚ್ 2 ಯೂಸ್ ಮಾಡ್ತೀವಿ, ಆಫ್ ಮಾಡ್ತಿದ್ದೀನಿ. 2 ಇಲ್ಲೇ ಡಿಸೇಬಲ್ ಆಗಿದೆ, 2 ಆಫ್ ಆಗಿದೆ. ಪ್ರೋಗ್ರಾಮ್ ಅಲ್ಲಿ ನೋಡ್ಬೇಕಪ್ಪ ಅಂತಂದ್ರೆ ಸೊ ವಿ ನೀಡ್ ಟು ಇಂಡಿಕೇಟ್ ಇಟ್. ಸೊ ಓಕೆ, ಸೊ ಎನೇಬಲ್ ಮಾಡ್ತಿದ್ದೀನಿ, ರನ್ ಮಾಡ್ತಿದ್ದೀನಿ. ಸೊ ಇಫ್ ಇನ್ ಕೇಸ್ ಈಗ 1 ಅನ್ನು ಆನ್ ಮಾಡಿದ್ರೆ ಸೊ 1 ಸಿಗ್ನಲ್ ಆನ್ ಆಗ್ತಿದೆ ಪ್ರೋಗ್ರಾಮ್ ಅಲ್ಲಿ. ಸೊ ಆಫ್ ಆಯಿತು. ಅಗೇನ್ ಎಮರ್ಜೆನ್ಸಿ ಸ್ವಿಚ್ ಅನ್ನು ಆನ್ ಮಾಡಿದ್ರೆ ಸೊ ಇನ್ಪುಟ್ 2 ಆನ್ ಆಗ್ತಿದೆ. ಸೊ ಆಫ್ ಮಾಡ್ತಿದ್ದೀನಿ. ಸೊ ಇನ್ಪುಟ್ 3 ಬೇಕಪ್ಪ ಅಂತಂದ್ರೆ ಸೊ ಇಲ್ಲಿರುವಂಥ ಬಟನ್ ಅನ್ನು ಕೂಡ ಆನ್ ಮಾಡ್ಕೋಬೇಕು. ಓಕೆ, ಸೊ ಟಾಗಲ್ ಸ್ವಿಚ್ ಇದೆ, ಲೆಫ್ಟ್ ಸೈಡಿಗೆ ಇಂಡಿಕೇಟ್ ಮಾಡಿದ್ರೆ ಅದು ಆನ್ ಆಗುತ್ತೆ. ಸೊ ನೆಕ್ಸ್ಟ್ ಪುಷ್ ಬಟನ್ 4 ಗೊತ್ತಿದ್ರೆ ಸೊ ಇನ್ಪುಟ್ 4 ಕೂಡ ಆನ್ ಆಗ್ತದೆ. ಸೊ ಈಗ ಬೇಸ್ಡ್ ಆನ್ ದಿಸ್ ನಾವು ಫೈರ್ ಡಿಪಾರ್ಟ್ಮೆಂಟ್ ಸಾರಿ ಅಲಾರ್ಮ್ ಸಿಸ್ಟಮ್ ಅನ್ನ ವರ್ಕಿಂಗ್ ಮಾಡಬೇಕು. ಸೊ ಅಲಾರ್ಮ್ ಸಿಸ್ಟಮ್ ಅಲ್ಲಿ ಸೊ ಔಟ್ಪುಟ್ 1 ರೆಡ್ ಲೈಟ್. ಸೊ ರೆಡ್ ಲೈಟ್ ಯಾವಾಗ ಹತ್ತುತ್ತೆ? ಯಾವ್ದಾದ್ರು 2 ಇನ್ಪುಟ್ ಆನ್ ಇದ್ದಾಗ ರೆಡ್ ಲೈಟ್ ಹತ್ತುತ್ತೆ. ಎನಿ 3 ಆನ್ ಇದ್ದಾಗ ಸೈರನ್ ಕೂಡ ರಿಂಗ್ ಆಗುತ್ತೆ. ಅಂಡ್ ಅಗೇನ್ ರೆಡ್ ಲೈಟ್ ಕೂಡ ಆನ್ ಇರುತ್ತೆ. ದೆನ್ ಎಲ್ಲಾ ಇನ್ಪುಟ್ಸ್ ಆನ್ ಆತಪ್ಪ ಅಂತಂದ್ರೆ ಫೈರ್ ಡಿಪಾರ್ಟ್ಮೆಂಟ್ ಗೆ ಇಂಡಿಕೇಟ್ ಮಾಡ್ತದೆ. ಸೊ ಇಲ್ಲೇ ಇನ್ಪುಟ್ ಗೆ ವೋಲ್ಟೇಜ್ ಅನ್ನ ನಾನು ಎಷ್ಟು ತಗೊಂತೀನಪ್ಪ ಅಂತಂದ್ರೆ ಸೊ ಓಕೆ, ಸೊ ಐ ಆಮ್ ಗೋಯಿಂಗ್ ಟು ಟೇಕ್ 2 ಔಟ್ಪುಟ್ಸ್. ಸೊ 24 ವೋಲ್ಟ್ ಇದೆ ಸಪ್ಲೈ ನನ್ನ ಹತ್ರ. ಸೊ ಐ ಹ್ಯಾವ್ 5 ವೋಲ್ಟ್, ಐ ಹ್ಯಾವ್ 12 ವೋಲ್ಟ್. 12 ವೋಲ್ಟ್ ಸಪ್ಲೈ ಅನ್ನ ತಗೊಂತೀನಿ. ಯಾಕೆ 12 ವೋಲ್ಟ್ ತಗೋತಿದ್ದೀನಿ ಅಂದ್ರೆ ಸೈರನ್ ಸೌಂಡ್ ಜಾಸ್ತಿ ಆಗುತ್ತೆ 24 ವೋಲ್ಟೇಜ್ಗೆ. ಸೊ
ಸೊ ದಿಸ್ ಆಲ್ಸೋ ವರ್ಕ್ಸ್ ಆನ್ 24 ವೋಲ್ಟ್. ಸೊ ಬಟ್ 12 ವೋಲ್ಟ್ ಅನ್ನ ನಾವು ತಗೊಂಡಿದ್ದೀವಿ. ಸೊ 12 ವೋಲ್ಟ್ ಅಲ್ಲಿ ಎಲ್ಲವೂ ರನ್ನಿಂಗ್ ಇದಾವೆ. ಸೊ ನೆಗೆಟಿವ್, ಓಕೆ, ನೆಗೆಟಿವ್ ಆಫ್ ದ 12 ವೋಲ್ಟ್ ನೆಗೆಟಿವ್ ಕೊಡ್ತಾ ಇದ್ದೀನಿ ನಾ ಇಲ್ಲಿ ಬೋರ್ಡ್ ಅಲ್ಲಿ. ಓಕೆ, ಸೊ ನೆಕ್ಸ್ಟ್ ಅಗೇನ್ ಒನ್ ಮೋರ್ ಪಾಸಿಟಿವ್. ಓಕೆ, 12 ವೋಲ್ಟ್ ಪಾಸಿಟಿವ್ ಅನ್ನ 12 ವೋಲ್ಟ್. ಸೊ ದಿಸ್ ವೋಲ್ಟೇಜ್ ಔಟ್ಪುಟ್ ಗೆ ನಾನು ಸೊ ಐ ಹ್ಯಾವ್ ಟೇಕನ್ ಫ್ರಮ್ ದ ಎಕ್ಸ್ಟರ್ನಲ್ ಔಟ್ಪುಟ್, ಎಕ್ಸ್ಟರ್ನಲ್ ಡಿ ಸಿ ಸೋರ್ಸ್ ಅಂತ ತಗೊಂಡಿದ್ದೀನಿ. ಸೊ ಇಲ್ಲಿಂದ ಕನೆಕ್ಷನ್ ಅನ್ನು ನಾನು ಕಂಪ್ಲೀಟ್ ಮಾಡ್ಕೋಬೇಕಲ್ವಾ. ಸೊ ಓಕೆ, ಸೊ ಕಾಮನ್ ಒನ್ ಫಾರ್ Q1. ಸೊ ನನಗೆ Q2, Q3, Q4 ಬೇಕು. ಸೊ ಮೂರಕ್ಕೂ 12 ವೋಲ್ಟ್ ಕೊಡ್ತಿದ್ದೀನಿ. ಸೊ ಹಾಗಾಗಿ ಕಾಮನ್ C2 ನ ಓಕೆ, ಸೊ ಐ ವಿಲ್ ಕನೆಕ್ಟ್ ಇಟ್ ಟು ದ ನೆಗೆಟಿವ್. ಓಕೆ, ಸೊ ಇಂಟರ್ನಲ್ ಶಾರ್ಟ್ ಆಗಿದೆ. ಓಕೆ, ಸೊ ನೆಗೆಟಿವ್ ನೆಗೆಟಿವ್ ಇಲ್ಲಿಂದ ಇಲ್ಲಿ ಸಿಗ್ನಲ್ ಸೆಂಡ್ ಆಗ್ತಿದೆ. ಸೊ ಪಾಸಿಟಿವ್ ಇದ್ರೆ ಇಲ್ಲಿ ಪಾಸಿಟಿವ್ ಸಿಗ್ನಲ್ ಸೆಂಡ್ ಆಗ್ತಾ ಇದೆ. ಸೊ ನೆಕ್ಸ್ಟ್ ಸ್ಟೆಪ್, ಓಕೆ, ಸೊ ಐ ವಿಲ್ ಟೇಕ್ a wire from the positive. ಓಕೆ, ಸೊ ಪಾಸಿಟಿವ್ ಇಂದ ಲೈಟ್ ಗೆ ಪಾಸಿಟಿವ್ ಕೊಡಬೇಕು. ಓಕೆ, ಸೊ ಲೈಟ್ ಪಾಸಿಟಿವ್ ಆಯ್ತು. ಸೊ ಲೈಟ್ ಅನ್ನ ಇನ್ನೊಂದು ಟರ್ಮಿನಲ್ ಇದೆ. ಸೊ ಇಲ್ಲಿಂದ ಸೈನ್ ಟು ಗಿವ್ ಇಟ್ ಟು ಏನಪ್ಪಾ ಅಂತಂದ್ರೆ Q2 ಬೇಕಂದ್ರೆ Q2 ಕೊಡಬೇಕು, Q3 and Q4. ಸೊ ಇನ್ ದಿಸ್ ಪ್ರೋಗ್ರಾಮ್, ಸೊ ರೆಡ್ ಲೈಟ್ ಅನ್ನ ನಾನು Q2 ಕನೆಕ್ಷನ್ ಮಾಡ್ಕೊಂಡಿದ್ದೀನಿ. ಸೊ ಐ ವಿಲ್ ಗಿವ್ ಇಟ್ ಟು Q. ಸೊ ನೆಕ್ಸ್ಟ್ ಸೇಮ್ ಥಿಂಗ್ ಫ್ರಮ್ ದ ಪಾಸಿಟಿವ್. ಸೊ ಪಾಸಿಟಿವ್ ಇಂದ ಸೈರನ್ ಇನ್ ಪಾಸಿಟಿವ್. ಓಕೆ, ಸೈರನ್ ಇನ್ ಪಾಸಿಟಿವ್ ಆಯ್ತು. ನೆಕ್ಸ್ಟ್ ಅಗೇನ್ ಒನ್ ಮೋರ್ ಪಾಸಿಟಿವ್ ಅನ್ನ ತಗೊಂತೀನಿ ನಾನು. ಓಕೆ, 12 ವೋಲ್ಟ್ ಪಾಸಿಟಿವ್ ಟು ದ ಫೈರ್ ಡಿಪಾರ್ಟ್ಮೆಂಟ್ ಇಂಡಿಕೇಟರ್, ಅದೇ ಪಾಸಿಟಿವ್ ಕೊಡ್ತಾ ಇದ್ದೀನಿ ಈ ರೀತಿಯಾಗಿ. ಸೈರನ್ನಿನ ಒಂದು ನೆಗೆಟಿವ್ ಅನ್ನ ನೆಗೆಟಿವ್ ಇಸ್ ಗಿವನ್ ಟು Q3 ಕೊಡ್ತೀನಿ. ಸೊ ಅದನ್ನ Q3 ಗೆ ನಾವು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. ಅಂಡ್ ಅಗೇನ್ ದ ನೆಕ್ಸ್ಟ್ ಕನೆಕ್ಷನ್. ಸೊ ಫೈರ್ ಡಿಪಾರ್ಟ್ಮೆಂಟ್, ಓಕೆ, ಸೊ ಇದು ಏನು ಸಿಗ್ನಲ್ ಇದೆ. ಸೊ ದಿಸ್ ಇಸ್ ಗಿವನ್ ಟು ದ Q4. ಸೊ ಅಲ್ಲಿಗೆ PLC ರಿಲೇಟೆಡ್ ಕನೆಕ್ಷನ್ಸ್ ಎಲ್ಲ ಕಂಪ್ಲೀಟ್ ಆದವು. ಸೊ ಈಗ ಎಕ್ಸಿಕ್ಯೂಷನ್ ಪಾರ್ಟ್ ಅನ್ನ ನಾವು ನೋಡೋದಾತಪ್ಪ ಅಂತಂದ್ರೆ, ಸೊ ಇಫ್ ಇನ್ ಕೇಸ್ ಇನ್ಪುಟ್ 1 ಆನ್ ಆತಪ್ಪ ಅಂತಂದ್ರೆ, ಸೊ ಎನಿ ಒನ್ ಇನ್ಪುಟ್, ಫಾರ್ ಎಕ್ಸಾಂಪಲ್ ಇನ್ಪುಟ್ 1 ಆನ್ ಆಗಿದೆ. ಸೊ ಅಂಡ್ ದಿಸ್ ನಾವು ಪ್ರೋಗ್ರಾಮ್ ಅಲ್ಲಿ ಇನ್ಪುಟ್ 1 ಸಿಗ್ನಲ್ ರನ್ನಿಂಗ್ ಇದೆ. ಸೊ ಇಲ್ಲಿ I1 ಇಂಡಿಕೇಟ್ ಆಗಿದೆ. ಎನಿ ಒನ್ ಇದ್ದಾಗ ಏನೂ ಆಗಂಗಿಲ್ಲ. ಸೊ ಬಟ್ 2 ಇತ್ತಂದ್ರೆ, ಸಪೋಸ್ ಐ ಆಮ್ ಗೋಯಿಂಗ್ ಟು ಪ್ರೆಸ್ 3. ಓಕೆ, ಸೊ 3 ಅಂತಂದ್ರೆ 4 ಪುಷ್ ಬಟನ್, I4 ರನ್ ಆಗಿದೆ, ಅಲ್ಲಿ I4 ರನ್ನಿಂಗ್ ಇದೆ, Q2 ಆನ್ ಆಗುತ್ತೆ. ಸೊ Q2 is the red light. Okay, so Q2 red light. So Q2 ಬಂದ್ಬಿಟ್ಟು red light. So red light ಏನೋ ಪ್ರಾಬ್ಲಮ್ ಇದೆ, ಇಟ್ಸ್ ನಾಟ್ ಟರ್ನಿಂಗ್. ಬಟ್ 3 ಇನ್ಪುಟ್ಸ್ ಅನ್ನ ಆನ್ ಆದಾಗ ಸೊ ದೇರ್ ಶುಡ್ ಬಿ ಅ ಸೈರನ್ ಬಜರ್ ಆಗ್ತಾ ಇದೆ. ಅದನ್ನ ಚೆಕ್ ಮಾಡೋಣ. ಸಪೋಸ್ ದಿಸ್ ಇಸ್ ಸೆಕೆಂಡ್ 2 ಕೊಟ್ಟಿದ್ದೀನಿ, 2 ಇನ್ಪುಟ್ ಇದೆ, ಎನಿ 3 ಐದರ್ ದಿಸ್ ಆರ್ ದಿಸ್, ಎರಡರಾಗ ಒಂದು ಸೈರನ್ ಸೌಂಡ್ ಬರುತ್ತೆ. ಸೈರನ್ ಸೌಂಡ್ ಆಗ್ತಾ ಇದೆ. ಸೊ ಒನ್ ಮೋರ್ ಇನ್ಪುಟ್ Q3 ಆನ್ ಆಗ್ತಿದೆ. ಸೊ ಇಫ್ ಇನ್ ಕೇಸ್ 4 ಆಲ್ 4 ಇದ್ದಾಗ ಫೈರ್ ಡಿಪಾರ್ಟ್ಮೆಂಟ್ಗೂ ಕೂಡ ಇಂಡಿಕೇಟ್ ಮಾಡಬೇಕು. ಸೊ 3 and 4. ಸೊ ಫೈರ್ ಇಂಡಿಕೇಟಿಂಗ್ ಕೂಡ ಲೈಟ್ ಆನ್ ಆಗ್ತಾ ಇದೆ. ಈ ರೀತಿಯಾಗಿ ನಾವು ಅಲಾರ್ಮ್ ಸಿಸ್ಟಮ್ ಅನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ.